ಪೆನ್ನೆಲ್ಲ ತೆಗೆದಾಯಿತು. ಇದನ್ನು ನಾನು ಮಸಾಲಕ್ಕೆ ಹಾಕ್ತೇನೆ. ಈಗ ಸ್ವಲ್ಪ ಬೆಲ್ಲವನ್ನು ಕೂಡ ಜೊತೆ. ನೋಡಿ ಫ್ರೆಂಡ್ಸ್, ಇದು ಅಂಬಡೆಕಾಯಿ, ಅಂದರೆ ಇದು ಕಷಿ, ದೊಡ್ಡ ಸೈಜಲ್ಲಿದೆ. ಕಾಟಂಬಡೆಕಾಯಿ ಅಲ್ಲ, ಕಷಿ. ಈಗ ನಾನು ಇದರಿಂದ ಅಂಬಡೆ ಪುಳಿ ಮುಂಚಿಯನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಮೊದಲಿಗೆ ನಾನು ಇದನ್ನು ಬೇಯಿಸಿಕೊಳ್ತೇನೆ. ನೋಡಿ ಇಲ್ಲಿ ಈಗ ನಾನಿದನ್ನು ಬೇಯಿಸ್ಲಿಕ್ಕಿಟ್ಟೆ. ಇದು ಇವಾಗ ಚೆನ್ನಾಗಿ ಬೇಯಿ. ಅಂಬಡೆಕಾಯಿ ಬೇಯ್ದ್ರೊಳಗೆ ಇದಕ್ಕೆ ಬೇಕಾದಂಥ ಮಸಾಲವನ್ನು ರೆಡಿ ಮಾಡೋಣ. ಅಂಬಡೆ ಪುಳಿ ಮುಂಚಿ ಮಾಡಲಿಕ್ಕೆ ಇಲ್ಲಿ 12 ಒಣಮೆಣಸನ್ನು ತೊಗೊಂಡಿದ್ದೇನೆ. 1 ಟೀಸ್ಪೂನ್ ಕೊತ್ತಂಬರಿ, 1 ಟೀಸ್ಪೂನ್ ಜೀರಿಗೆ, 1 ನೀರುಳ್ಳಿ, 4 ಬೆಳ್ಳುಳ್ಳಿ ಹೆಸಲು, 1/2 ಟೀಸ್ಪೂನ್ ಅರಸಿನ, 1/2 ಟೀಸ್ಪೂನ್ ಆಗುವಷ್ಟು ನಾನು ಹಾಗೆಯೇ ಇಲ್ಲಿ 1-2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಾಯಿತುರಿಯನ್ನು ತೊಗೊಂಡಿದ್ದೇನೆ. ಇದು ಹಾಕಬೇಕು ಅಂತಿಲ್ಲ, ಹಾಕದಿದ್ದರೂ ಆಗ್ತದೆ, ಆದರೆ ನಾನು ಸ್ವಲ್ಪ ಹಾಕ್ತೇನೆ. ಹಾಗೆ ಇದನ್ನೆಲ್ಲ ನಾನೀಗ ಗ್ರೈಂಡ್ ಮಾಡ್ತೇನೆ. ಬೇಯ್ತಾ ಬರ್ತಾ ಇದ್ದ ಹಾಗೆ ಇದರ ಸಿಪ್ಪೆ ಬಿಡ್ತಾ ಬಂತು. ನೋಡಿ ನೋಡಿ, ಮಸಾಲ ಕೂಡ ಗ್ರೈಂಡ್ ಮಾಡಿ ಆಯಿತು. ಈ ಥರ ಗ್ರೈಂಡ್ ಮಾಡಿದ್ದೇನೆ. ನೋಡಿ ಈ ಅಂಬಡೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಇದರ ಸಿಪ್ಪೆ ಈ ಥರ ತೆಗಿಲಿಕ್ಕೆ ಬರ್ತದೆ. ಈಗ ನಾವು ಕಟ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಇಡೀ ಬೇಕಾದರೆ ಇಡೀ ಕೂಡ ಹಾಕ್ಬೋದು. ನಾನು ಇಡೀ ಹಾಕ್ತೇನೆ, ಕಟ್ ಮಾಡೋದಿಲ್ಲ. ಸ್ವಲ್ಪ ಬಿಸಿ ಇದೆ, ಸಿಪ್ಪೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೋಡಿ ಚೆನ್ನಾಗಿ ಬೆಂದಿದೆ. ಈಗ ನಾನಿದನ್ನು ಮಸಾಲಕ್ಕೆ ಹಾಕ್ತೇನೆ. ನೋಡಿ ಸಿಪ್ಪೆ ಚೆನ್ನಾಗಿ ಬರ್ತದೆ. ಈಗ ಸಿಪ್ಪೆಯನ್ನೆಲ್ಲ ತೆಗೆದಾಯಿತು. ಇದನ್ನು ನಾನು ಮಸಾಲಕ್ಕೆ ಹಾಕ್ತೇನೆ. ಈಗ ಬೇಕಾಗುವಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೇನೆ. ಈಗ ಸ್ವಲ್ಪ ಬೆಲ್ಲವನ್ನು ಕೂಡ ಜೊತೆಗೇನೆ ಹಾಕ್ತೇನೆ. ಈಗ ಬೆಲ್ಲವನ್ನೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೇಕಿದ್ರೆ ಈ ಸಾರನ್ನು ಇನ್ನೂ ಸ್ವಲ್ಪ ತೆಳು ಮಾಡ್ಬೋದು. ನೋಡಿ ಇವಾಗ ಇದು ಚೆನ್ನಾಗಿ ಕುದಿಬೇಕು. ಈಗ ಒಂದು ಮುಚ್ಚಣ ಮುಚ್ಚಿ ಇದನ್ನು ಕುದಿಲಿಕ್ಕೆ ಬಿಡ್ತೇನೆ. ನೋಡಿ ಇಲ್ಲಿ ಈಗ ಪದಾರ್ಥ ಕುದೀತಾ ಇದೆ. ಇನ್ನೂ ಕೂಡ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಮಸಾಲ ಈ ಅಂಬಡಿಯೊಳಗೆ ಚೆನ್ನಾಗಿ ಎಳ್ಕೊಳ್ಬೇಕು, ಬೆಲ್ಲ ಕೂಡ. ಆವಾಗ ಇನ್ನೂ ಟೇಸ್ಟಾಗಿ ಬರ್ತದೆ. ನೋಡಿ ಈಗ ಬೇಕಾದರೆ ಉಪ್ಪು ನೋಡಿಕೊಂಡು, ಅಥವಾ ಬೆಲ್ಲ ಬೇಕಾದರೆ ಬೆಲ್ಲವನ್ನು ಕೂಡ ಆ್ಯಡ್ ಮಾಡಿಕೊಂಡು ಟೇಸ್ಟನ್ನು ಸರಿ ಮಾಡಿಕೊಳ್ಬೋದು. ಈಗ ನಾನು ಇದಕ್ಕೆ ಒಂದು ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆಯನ್ನು ಹಾಕ್ತೇನೆ. ಈಗ ನಾನು ಫ್ಲೇಮನ್ನು ಆಫ್ ಮಾಡ್ತೇನೆ. ಒಗ್ಗರಣೆಗೆ ನಾನು ಎಣ್ಣೆ ಮತ್ತು ಬೆಳ್ಳುಳ್ಳಿ ಮಾತ್ರ ಹಾಕಿದ್ದೇನೆ, ಬೇರೆ ಏನನ್ನೂ ಹಾಕಿಲ್ಲ. ನೋಡಿ ಫ್ರೆಂಡ್ಸ್, ರುಚಿಯಾದ ಅಂಬಡಿಕಾಯಿಯ ಪುಳಿ ಮುಂಚಿ ರೆಡಿ ಆಯಿತು. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ.